ಸ್ವಾಮಿ ಶರಣಂ ನಾವು ಸನ್ನಿಧಾನಕ್ಕೆ ಬಂದಿದ್ದೀವಿ. ಈಗ ಮೆಟ್ಲತ್ಕೊಂಬಂದೆ ನೋಡಿ, ಇದೆ ಅಯ್ಯಪ್ಪನ ಟೆಂಪಲ್ಲು, ಧ್ವಜಸ್ತಂಭ. ಇಲ್ಲಿ ಕ್ಯಾಮ್ರಾ ಅಲೌಡ್ ಇಲ್ಲ, ಆದರೂ ತೆಗಿತಾ ಇದ್ದೀನಿ. ಸ್ವಾಮಿ ಶರಣಮಯ್ಯಪ್ಪ ನೋಡಿ, 18 ಮೆಟ್ಲಿದೆ ನೋಡಿ. ಮೆಟ್ಲಿದೆ, 18 ಮೆಟ್ಲು ಎತ್ಕೊಂಡು ಬರ್ತಾ ಇದ್ದಾರೆ. ಸೊ 18 ಮೆಟ್ಲು ಹತ್ಕೊಂಡ್ಬಂದರೆ ಇಲ್ಲಿ ಬರ್ತಾರೆ. ಇಲ್ಲಿ ಮೊಬೈಲ್ ಏನಾದರೂ ನಾವು ವೀಡಿಯೋ ಮಾಡ್ತಾ ಇರೋದು ನೋಡ್ತು ಅಂದರೆ ತೆಗೆದು ಉಂಡಿಗೆ ಹಾಕ್ಬಿಡ್ತಾರೆ. ಸೊ ಯಾವುದೇ ಕಾರಣಕ್ಕೂ ಮತ್ತೆ ಈ ಮೊಬೈಲ್ ಸಿಗೋಲ್ಲ. ಸೊ ಮತ್ತೆ ನೋಡಿ, ನಾವು ಹಿಂಗೆ ಹೋಗಿ ಈ ಕಡೆಯಿಂದ ಬಂದು ಅಲ್ಲಿಂದ ಬಂದು ಇಲ್ಲಿ ದರ್ಶನ ಮಾಡಬೇಕು. ಸೊ ನಾವು ಈ ಕಡೆಯಿಂದ ಹೋಗ್ತಾ ಇದ್ದೀವಿ. ದರ್ಶನ ಆದಮೇಲೆ ಮತ್ತಷ್ಟು.
ಪಕ್ಕ ವಾಸನೆ ಚೆನ್ನಾಗಿರುತ್ತೆ. ಸೊ ದರ್ಶನ ಆಯಿತು. ಈಗ ತುಪ್ಪದ ಕಾಯಿ ಸಹ ಹೊಡೆದಾಯ್ತು. ಇದು ತುಪ್ಪ ನಾವು ಹೊಡೆದ ಮಿಕ್ಕಿರೋ ಕಾಯಿ. ಇದನ್ನು ನಾವು ಅಲ್ಲಿ ಇದಕ್ಕೆ ಹಾಕಬೇಕು, ಕುಂಡಕ್ಕೆ. ಅಲ್ಲಿಗೆ ನಾವು ತೊಗೊಂಡೋಗ್ತಾ ಇದ್ದೀವಿ ಈಗ ಇದನ್ನು. ಎಸ್ ನೋಡಿ, ಬಾಕ್ಲಾಕಿದೆ ಹರಿಹರಾಸನ ಆದಮೇಲೆ. ಇದೇ 18 ಮೆಟ್ಟಿಲು. ನಾವು ಹಿಂದೆ ಇನ್ನು ನಂಜನಗೂಡಲ್ಲಿ ತೋರಿಸ್ದೋ. ಸೊ ಅದೇ ಇದೇ ಶಬರಿಮಲೆಯ 18 ಮೆಟ್ಟಿಲು. ಇದು ವಾಲ್ಯ ಕಡುತ ಸ್ವಾಮಿ. ಇದು ಕಡುತ ಸ್ವಾಮಿ. ಇದು ಕರುಪು ಸ್ವಾಮಿ. ಇದು ವಾಲ್ಯ ಕಡುತ ಸ್ವಾಮಿ. ಸೊ ಇದು 18 ಮೆಟ್ಟಲು. ಈ 18 ಮೆಟ್ಟಲು ಹತ್ಕೊಂಡು ಹೋದ್ರೇ ನಮ್ಗೆ ಅಲ್ಲಿ ಸಿಗೋದು ಅಯ್ಯಪ್ಪ ಸ್ವಾಮಿಯೇ ಶರಣಮಯ್ಯಪ್ಪ. ಸೊ ಈ ವರ್ಷ ನಂದು ಅಂದಾಜು 22ರಿಂದ 23ನೇ ವರ್ಷ ಇರ್ಬೋದು. ನನಗೆ ಗೊತ್ತಿಲ್ಲ, ನಾನು ಕೌಂಟ್ ಮಾಡಿಲ್ಲ. ಮಧ್ಯದಲ್ಲಿ ಗ್ಯಾಪ್ ಆಯಿತು ಕೊರೋನಾ ಟೈಮಲ್ಲಿ 2 ವರ್ಷದ ನಂತರ ಬರ್ತಾಯಿದ್ದೀನಿ. ಇದು ನನ್ನ ಶಬರಿಮಲೆ ಯಾತ್ರೆ. ಇದಕ್ಕೆ ಸಂಬಂಧಪಟ್ಟಂಗೆ ನಾನು ಮಾಳಿಕಾಪುರ ತಮ್ಮ ಮಣಿಮಂಟಪಂ ಇದ್ರ ಬಗ್ಗೆ ನಿಮ್ಗೆ ಹೇಳ್ಬೇಕಾಯ್ತು ಅಲ್ಲೇ ಹೋಗೇನೆ. ಬಟ್ ಬಾಕ್ಲಾಕ್ಬಿಟ್ಟಿದೆ ಹರಿಹರಸನ ಆದಮೇಲೆ. ಸೊ ಅದು ಹೇಳೋಕ್ಕಾಗಲಿಲ್ಲ. ಸೊ ನೆಕ್ಸ್ಟ್ ಟೈಮ್ ಅದ್ರ ಬಗ್ಗೆನೇ ಒಂದು ವಿಡಿಯೋ ಮಾಡ್ತೀನಿ, ನಿಮಗೆ ತೋರಿಸ್ತೀನಿ. ಸ್ವಾಮಿ ಶರಣಮಯ್ಯಪ್ಪ. ಇದು ಪ್ರಸಾದ ಕೌಂಟರ್. ಇವರೆಲ್ಲ ಇವತ್ತು ಆಲ್ಟಾಗಿ ನಾಳೆ ಹೋಗ್ತಾರೆ. ಸೊ ಇದು ಪ್ರಸಾದ ಕೌಂಟರ್ ನೋಡ್ಬೋದು. ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡು ಆಮೇಲೆ ಬಂದು ಇಲ್ಲೂ ತೊಗೋಬೋದು, ಇಲ್ಲಾಂದರೆ ಇಲ್ಲೇ ಬಂದು ಕ್ಯಾಶ್ ಕೊಟ್ಟು ತೊಗೋಬೋದು. ಇದಿಷ್ಟು ಶಬರಿಮಲೆ ಯಾತ್ರೆ. ನಂದು 22-23ನೇದು ಆಗಿದೆ. ಇದು ಶಬರಿಮಲ ಯಾತ್ರೆ. ಒಂದು ಅನುಭವನ ನಿಮ್ಮ ಜೊತೆ ತೋರಿಸ್ಬೇಕಾಗಿತ್ತು, ಹಂಚ್ಕೋಬೇಕಾಗಿತ್ತು. ಸೊ ಅದಕ್ಕೋಸ್ಕರನೇ ನಾನು ನೋಡಿ, ಇದು ಈ ತೆಂಗಿನ ಮರಕ್ಕೂ ಒಂದು ವಿಶೇಷತೆ ಇದೆ. ಏನಂದರೆ 18 ವರ್ಷ ಯಾರಾಗಿರ್ತಾರೋ ಅವ್ರು ತೊಗೊಂಬಂದು ಇಲ್ಲಿ ನೆಡ್ತಾರೆ. ಆ ಜಾಗನ ನಿಮಗೆ ತೋರಿಸ್ಬೇಕು ಅಂದ್ಕೊಂಡೆ, ಬಟ್ ಇವಾಗ ದೇವಸ್ಥಾನ ಬಾಕ್ಲಾಕಿರೋದ್ರಿಂದ ಅದು ತೋರಿಸೋದಕ್ಕಾಗೋದಿಲ್ಲ. ಬಟ್ ನೆಕ್ಸ್ಟ್ ಟೈಮ್ ಮತ್ತೆ ನಾನು ಏನೇನು ಮಿಸ್ ಮಾಡಿದ್ದೀನಿ ಅದನ್ನೆಲ್ಲ ಮತ್ತೆ ತೋರಿಸ್ತೀನಿ. ಇದೇ ನೋಡಿ ಶಬರಿಮಲೆ ಸನ್ನಿಧಾನ ಅಯ್ಯಪ್ಪ